ಯಾಕಲೆ ಅವ ಧರ್ಮ ಇಲ್ರಿ ಧರ್ಮ ಹೊಟ್ಟೆ ಎಲ್ಲೂ ಮುರಿಯಂಗ ಹೋದ್ಯಪ್ಪ. ಅದ್ರ ಸಲುವಾಗಿ ಅದೇ ರೀ ನಮ್ಮ ಆಳ್ ಮಕ್ಕಳು ಅವ್ನ ಕಬ್ಬನ ದನಗಳು ಹೋಗಿಸಿ ಕಬ್ಬೆಲ್ಲ ಬರಿಬಾದ್ ಮಾಡ್ಯಾವಂತ್ರಿ. ಅದೇ ಬಿಡ ಗೌಡ್ರ ಊರ್ ಹೊಕ್ಕ ಮೈತಾರ ಗೌಡ್ರ ದನ ಅಟ್ ಮಂದಿ ಹೊಲ ಹೊಕ್ಕೈತಾವು ಅಷ್ಟೇ ಅಲ್ಲ. ನೀ ಏನಾತಿಗೆ ಅದಕ್ಕೆ ಬಾಳ ಮಾತಾಡಕತ್ತಾನ್ರಿ. ಏನಂತ? ಏನ್ಲೇ ನಿನ್ ತಿಂಡಿ ಆಟ ಆಗಿ ಅಲ್ಲೇ ಒಂದು ಹೊಡೆದ್ರೆ 3 ಸಲ ಸಾಯ್ತಿ. ವಿಚಾರ ಮಾಡಿ ಮಾತಾಡ. ಎತ್ತರ ಮಾತಾಡ್ತೀನಿ ಅಬಡಿ ಗುದ್ದಂಗ ಹಿಂಗ ಆತಾನ್ರಿ ನಂಗೆ. ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ. ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ. ಗೌಡ್ರ ನನ್ಗಟ್ ಗುಮ್ಮು ತಿಂಡಿ ಆಗೈತ್ರ ಅಂತ ಹೇಳಿ ಮುಂದೆ ಕೂತು ಗುಮ್ಮಿಸ್ಬೇಕು. ಇದು ನಿನಗೂ ಹೊಸದಲ್ಲ ನನಗೂ ಹೊಸದಲ್ಲ. ಅಷ್ಟು ದಿಮಾಕಿನಲ್ಲಿ ಅಮ್ಮಗ್ಗ ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನೋ ಹೋಗ ಅಷ್ಟು ದಿಮಾಕಿರ್ಬೇಕಾದ್ರೆ ದಿವಸ ಸೋನಾ ಮೊಸರಿ ಮೊಮ್ಮ ತಿನ್ನೋರು ನಾವು. ನಮಗೆ ಅಷ್ಟು ದಿಮಾಕಿರಬಾರ್ದು. ಅದಕ್ಕೇನು ಹೇಳಿ ಬಂದಿ? ನೋಡ್ ಧರ್ಮಣ್ಣ, ಮೊದ್ಲ ನಾ ಒಂಟೇಲು ಮನುಷ್ಯ ಅದೀನಿ. ಇನ್ನೊಂದು ಗುದ್ದಿದ್ರೆ ನೆಲನ ಹಿಡಿತೀನ. ಈಗ ನಮ್ಮ ತಿಂಡಿ ಮುಗಿದು ಸತ್ಯನಾಶ ಆಗೈತಿ. ಇನ್ನೇನಿದ್ರು ಗೌಡ್ರ ತಿಂಡಿ ಇಲ್ಲೇ ಬಾ ಅಂತ ಹೇಳಿನ್ರಿ. ಬರ್ತಾನಿ ಅದಿಲ್ಲೇ ಹೋಗು ದೇವತ್ತ ಮನ್ಯಾಗ ಹೋಗ್ಸವಂಡೆ. ಅದ ವಿಷಯ ಹಾಜಾಗ ಮುಗಿಸ್ ಬರ್ಬೇಕಪ್ಪ. ಹೆಂಗನ್ನ ನಾವ್ ಒಬ್ಬನ ಗುಮ್ಮಿಸ್ಗಳೇನು? ಬರ್ತಾನ ನಿನ್ನೂ ಹಿಡ್ದು ಗುಮ್ಮತನ ಗುಮ್ಮಿಸ್ಗು. ಆಯ್ತು ಬಂದ್ ಕೇಳಲಿ. ಅವ್ನಿಗೆ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀವು ಮೂರು ಮುಚ್ಕೊಂಡ ನಮಸ್ಕಾರ. ನಮಸ್ಕಾರ. ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಮತ್ತೇನು ಈ ಬಡವನ ಮನೆಯವರೆಗೆ ಬಂತಲ್ಲ ಪ್ರಯಾಣ. ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ ನೀವು. ನನ್ನ ಮನೆ ಮುಂಭಾಗಲು ಉಳಿಬೇಕಾದ್ರೆ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೆ ನಾನು ಧಕ್ಕೆ ಆದೀತೇನಂತ ಕೇಳಿದೆ. ಮತ್ತೆ ಬಂದ ಕಾರಣ ಐತೆ. ಏನು ಕಾರಣ ಇಲ್ಲಾರ್ದು ಯಾರ ಮನೆಗೆ ಹೊರಸಲ ತುಳಿಯಂಗಿಲ್ರಿ ಈ ಧರ್ಮಣ್ಣ. ಈ ಮಾತ ನಿಮಗೂ ಗೊತ್ತಾಯ್ತು. ಏನಿಲ್ರಿ ನೇರ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಹೋಗಿಸಿ ನಿತ್ಯ ಕಬ್ಬೆಲ್ಲ ಕೆಡಿ ಬಹಳ ನುಕ್ಸಾನ ಮಾಡಿ. ಹೇ ಗೌರಿಯ, ಅಲ್ಲಲ್ಲಿ ಆಳುಗಳಿಗೆ ಹೇಳಕ್ ಬರಂಗಿಲ್ಲ. ಪಾಪ ಬೆಳೆದ ನಿಂತ ಬೆಳೆ ಒಳಗ ದನ ಹೋಗಿಸಿ ಧರ್ಮಣ್ಣ ಕಬ್ಬೆಲ್ಲ ಬಾದ್ ಮಾಡ್ಯಾರ. ತಪ್ಪೆಲ್ಲ ನಿಮ್ದೇ ಐತಿ. ಏನಲ್ಲಿ ಮತ್ತೇನ್ರಿ ಇಲೆಕ್ಷನ್ದಾಗ ಹಂಚ ತಂದು ದಾರು ತಂದು ಕೊಟ್ಟಾರ, ಒಂದಾಗಿಟ್ಟಿರಿ. ಅವ ಆಳುಗಳು ಬಿಟ್ಟವನ್ರಿ ಸಿಕ್ಕಿದ ಶಿವಮ್ಮ ಅಂತ ಕುಡ್ದ. ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ. ಇನ್ನು ಮುಂದ ನಿನ್ನ ಹೊಲದಾಗ ಹೋಗಿಸ್ಬಿಡ ಅಂತ ಹೇಳ್ತೀನಿ. ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬೇಡ್ರಿ, ಮತ್ತೊಬ್ರು ಹೊಲ ಎಲ್ಲ ಹಾಳು ಮಾಡತ್ತನ್ರಿ. ಏನು ಧರ್ಮಣ್ಣ ನಿನ್ನ ಮಾತು? ಈ ಊರ ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕಲ್ಲ. ಹಂಗಿದ್ರೆ ಹೇಳ್ಬಿಡು, ಮತ್ತ ಅದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ಅವಂತವ್ರ ತರಪಿನ ಐತಲ್ಲ. ಛೇ ನೋಡ್ರಿ ಜನರ, ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿ ಸಹಿತ ಬಾಳೆ ಮಾಡಕ್ಕಾಗೋದಿಲ್ರಿ. ನಿಮ್ಮ ಮನಿತನ ಹೇಳ್ತದ್ದು ದೊಡ್ಡ ಮನಿತನ, ಸುತ್ತ 40 ಹಳ್ಳಿಗೆ ಬೇಕಾದಂತ ಮನಿತನ. ನಿಮ್ಮ ತಾತನವರಾಗ್ಲಿ ನಿಮ್ಮ ತಂದೆಯವರಾಗ್ಲಿ ಬಹಳ ಒಳ್ಳೆ ಗುಣದವ್ರಿ. ನಮ್ಮಂತ ಬಡವರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳ ತಿಳ್ಕೊಂಡ ಬೇಡಿತನ್ನ ಸಹಾಯ ಮಾಡುವಂತ ಮನಿತನ. ಇವತ್ತು ಆದ ಗುಣನ ನಿಮ್ಮಂತೆಲ್ಲ ತಿಳ್ಕೊಂಡ ನನ್ನ ನುಕ್ಸಾನ್ ಆಗೈತಿ, ಪರಿಹಾರ ಕೊಡಿರ್ತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಂಡು. ಧರ್ಮಣ್ಣ, ನಮ್ಮ ಅಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಟ್ಟು ಸುಳ್ಳು ಮಕ್ಕಳು. ಊರು ಮಂದಿನೆಲ್ಲ ತಮ್ಮ ಹೊಟ್ಟಾಗ ಹುಟ್ಟಿದ ಮಕ್ಕಳು ಅಂತ ಅವ್ರು ತಿಳ್ಕೊತಿದ್ರು. ಆದ್ರೆ ನಾವು ಹುಟ್ಟಿದ್ವ ನಮ್ಮ ಅನ್ನೋದಲ್ಲ. ಊರ್ ಮಂದಿನೆಲ್ಲ ತಿಳ್ಕೊಳಕತ್ತೆ. ಒಂದ್ ವೇಳೆ ತಿಳ್ಕೊಂಡ್ರೆ ನಾಳೆ ಆಸ್ತಿ ಒಳಗೆ ಪಾಲ್ ಕೇಳ್ರಿ ಯಾರು ಕೊಡೋರು? ಆ ಸೀನ್ ಎಲ್ಲ ಇಲ್ಲ. ಛೇ ನಿಮ್ಮ ಆಸ್ತಿ ಒಳಗೆ ನಾವ್ ಯಾಕ್ರಿ ಪಾಲ ಕೇಳೋಣ? ಬ್ಯಾಡ್ರಿ ಅಪ್ಪ, ನಾನು ಬೆಳೆ ನುಕ್ಸಾನ ಆಗೈತಿ, ಪರಿಹಾರ ಕೊಡಿರ್ತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಡ್ತೇನೆ. ಬೇಕಾದ್ರೆ ನಿಮ್ಮ ಕಾಲಿಗೆ ಬೀಳ್ತೇನ್ರಿ. ತಗಲು ಬಡಿಸ್ಯಾರ್ರಿ ಏನ್ ರೊಕ್ಕ ಬರ್ತಾವನ? ಹಂಗಾದ್ರೆ ಬೆಳತನ ಹಿಡ್ಕೊಂಡ್ಕೊಂಡಿರ್ತೀನಿ ನಿನ್ ಕಾಲ. ನೋಡ್ ಧರ್ಮಣ್ಣ, ನೀನು ಕಾಲು ಬಿದ್ದು ಕಾಲಂಗ್ರ ಉಡ್ಸ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಬಹಳ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ಅಂಗಲಾಚ್ ಕೇಳಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ್ ಸೊಕ್ತನ ಆಗ್ತದೆ. ಕೈ ತುಂಬಾ ಪರಿಹಾರ ಕೊಟ್ಟು ಕಳಿಸ್ತೀನಿ. ಆದ್ರೆ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾದ್ರೂ ಮುಯಿ ಇಟ್ಕೊಂಡು ಕೊಡೋ ಜಾತಿಗೆ ಸೇರಿದವರು ಅಲ್ರಿ ಬೇನಾರ, ನಿಮ್ಮಂತ ದೊಡ್ಡವ್ರ ಜೋಡಿ ಮುಯಿ ಕೂಡುವಂತದ್ದು ಈ ಬಡವನಂತೇಳಿ ಏನೈತಿ? ಧರ್ಮಣ್ಣ ಐತಿ. ಜಗತ್ನ್ಯಾಗ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದು ದಿವಸ ಒಬ್ಬನತ್ತೆ ಕೈ ಅಡ್ಡಾಕಬೇಕು. ಐತಿ
ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಅದೆಲ್ಲ ಬದಲಿ ಮಾಡ್ಕೊಂಡ್ರೆ ಅನುಕೂಲ. ಅಲ್ರಿ ಅಪ್ಪ, ನಾನು ಬೆಳೆ ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂದ್ರೆ ನೀವು ಮುಯ್ಯ ಅದೆಲ್ಲ ಬದಲಿ ಹೇಳಾಕತ್ತೀರಿ. ನಂದೆಲ್ಲಕ್ಕೆ ಏನೈತ್ರಿ, ಅದೊಂದು 3 ಎಕರೆ ಹೊಲ ಐತ್ರಿ, ಊರಾಗ ಒಂದು ಮುರುಕ ಪತ್ರಾಸ ಮನಿ. ಇನ್ನು ತಮ್ಮಂತೂ ಬೆಂಗಳೂರಾಗ ಸಾಲಿಕ್ಕಿಲ್ಲಕದನ್ರಿ. ಅವನು ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಬೇಕಾದ್ರೆ ನಾನಾ ದುಡಿದು ಕಳಿಸ್ಬೇಕು. ಇಂಥದ್ರಾಗ ನಂದೆಲ್ಲಕ್ಕೆ ಏನೈತ್ರಿ ನೋಡ್ರಿ ಜನಾರ. ನೀವು ಹಿಂಗೆ ಆಟಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೊಂದು ಸ್ವಲ್ಪ ತಿಳಿವಲ್ದ. ಸ್ವಲ್ಪ ತಿಳಿಸಿ ಹೇಳಿಲ್ಲ, ತಿಳ್ಕೊಳ್ಳೋ ಶಕ್ತಿ ಐತಿ. ಹೇಳ್ರಿ ಹೇಳ್ರಿ, ಮೊದಲ ಹೆಬ್ಬಟ್ಟು ಮನುಷ್ಯ ಅವನಿಗೆ ಏನ್ ಗೊತ್ತಾಗತಿ? ನೀವ ಸ್ವಲ್ಪ ಸೊನ್ನೆ ಮಾಡಿ ಏನಿಲ್ಲ ಧರ್ಮನ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ. ನೀನ್ ತಮ್ಮನ ಶಿಕ್ಷಣ ಕೊಡಿಸ್, ಆಯ್ತ್ರಿ. ನೀನು ಬಿಂದಾಸ್ ಆಗಿರು. ಆದ್ರೆ ಅದಕ್ಕೆ ಪ್ರತಿಯಾಗಿ ಅದಕ್ಕೆ ಪ್ರತಿಯಾಗ್ರಿ ಒಂದು ದಿವಸ ನಿನ್ನ ಹೆಂಡತಿನ ಕಳಿಸ್ಕೊಡು. ನೀ ಮಾತಾಡೋ ಮಾತು ಕೇಳಿದ್ರೆ ನನ್ನ ತಾಯಿನ ನಾನು ಬೇಕತ್ತೆ. ಲುಚ್ಚ ನನ್ನ ಮಗನ, ಲೋಪರ್ ನನ್ನ ಮಗನ, ಕತ್ತಿ ಅಂತ ನನ್ನ ಮಗನ, ನನ್ನ ಮಗನ. ಬಡ ಮನೆ ಹೆಣ್ಣು ಮಕ್ಕಳಂದ್ರ ಏನತ್ತು ತಿಳ್ಕೊಂಡಿಲ್ಲ. ವಸ್ತು ಮುಚ್ಚ ಬಾಯಿ, ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುತ್ತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಮಗನ, ನಿನ್ನ ಜನ್ಮ ಕೊಟ್ಟ ನಿನ್ನ ತಾಯಿನ ಒಂದು ಹೆಣ್ಣನ್ನು ಮರಿಬೇಡ. ಗೌಡ, ಸಾವುಕಾರ ಜಿಗಿದಾಡ್ತಿಯಲ್ಲ ಮಗನ, ನೀನ್ ಯಾವ ಚೀನಿ ಸಾವುಕಾರ್ಲಿ? ನಾಳೆ ಸತ್ತ ಮೇಲೆ ನಿನ್ನ ಟ್ರೆಜರಾಗ ಲಾಕರ್ದಾಗ ಮಣ್ಣು ಕೊಡುದಿಲ್ಲ. ನಿನ್ನು ನನ್ನಂಗ 3.5 ಮರ ತೆಗೆದು ಹೋಗಿತಾರ. ಈ ಮಾತು ನೆನಪಿನಾಗ ಇಟ್ಕೋ. ಅಲ್ಲಲ್ಲ ಗೌಡ, ಇಷ್ಟಕ್ಕೂ ನಿನ್ನ ಮನೆಯಾಗ ಹೋಗ್ಬೇಕು ವಯಸ್ಸಿಗೆ ಬಂದು ತಂಗಿದಾರ. ಅದ ತಂಗಿನ ಯಾರಾದ್ರೂ ನಮ್ಮಂತ ಬಡವರು ಬಂದು, ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕಳಿಸಂದ್ರ ಆವಾಗ ನಿನಗೆ ಹೆಂಗಕ್ಕೈತಿ? ಬೂಟ್ ತಗೋತೀವಿ, ಬೂಟ್. ಹಾ, ನೀವು ಶ್ರೀಮಂತರು ಬೂಟ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ. ನಾ ತಿಳ್ಕೊಂಡಿದ್ದೆ ಈ ಮನೆ ಒಂದು ದೇವಸ್ಥಾನ, ಈ ಮನೆ ಒಳಗೆ ನೀನು ದೇವರು ಅಂತ ತಿಳ್ಕೊಂಡಿದ್ದೆ. ಅಲ್ಲಲ್ಲಿ ಮಗನ, ಈ ಮನೆ ದೇವಸ್ಥಾನ ಅಲ್ಲ, ನೀನು ದೇವರು ಅಲ್ಲ. ಈ ಮನೆ ಒಳಗೆ ನೀನೊಬ್ಬ ದೇವ್ರಿದ್ದ. ದೇವರಾಗಿದ್ದರೆ ಕಾಯಿ ಕರ್ಪೂರ ಅಂತ ಪೂಜಾ ಮಾಡಬಹುದಿತ್ತು. ಆದ್ರೆ ಇಂಥ ದೇವಿಗೆ ಎದರಲ್ಲೇ ಪೂಜೆ ಮಾಡ್ಬೇಕ್ರಿ. ನನ್ನ ಎಡಗಾಲಾಗಿ ಚಪ್ಪಲ್ಲೇ ಪೂಜೆ ಮಾಡ್ಬೇಕು. ಗೌಡ, ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲು ಎಡಗಾಲಾಗಿ ಚಪ್ಪಲಿ ಏಟ ತಗೋರಿ. ಗೌಡ, ಈ ವಿಷಯ ಇಟ್ಟು ಬಿಟ್ಟು ಸರಿ. ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರ ನಿನ್ನ ರುಂಡ ಕಳೆದು ನಮ್ಮೂರಾಗಿಸಿ ಬಾಗಿಲಿಗೆ ಕಟ್ಲಿಲ್ಲ. ನನ್ನ ಹೆಸರು ಧರ್ಮಪುರದ ಧರ್ಮನೇ ಅಲ್ಲ. ಗೌಡ, ಈಗೊಂದು ಕಾಲಾಗಿ ನೀ ಚಪ್ಪಲಿ ಹೋಗಿದ್ದೀನಿ, ಆ ಚಪ್ಪಲಿ ನಿನ್ನ ಹತ್ರನೇ ಇರ್ಲಿ. ಯಾಕೆ? ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟಿ ನೋಡ್ಕೊಳ್ಳೋಗೋಸ್ಕರ ನಿನ್ನ ಹತ್ರ ಬಿಟ್ಟು ಹೋಗ್ತೀನಿ. ಇನ್ನೊಂದು ಬಲಗಾಲಿನ ಚಪ್ಪಲ್ ಐತಿ. ನನ್ನ ತಮ್ಮ ಬೆಂಗಳೂರಾಗ ಶಾಲೆ ಕಲಿಯಕದಾನ. ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ, ನಿನ್ನ ಗಂಟ ಕಡಿದು ಕುಡಿದು ಬಿಡ್ತಾನ. ಇನ್ನೊಂದು ಬಲಗಾಲಿನ ಚಪ್ಪಲಿ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ. ಆದ್ರೆ ಚಪ್ಪಲಿಲ್ಲ ನಿನ್ನ ಮಾರಿ ಹೊಡೆದ ಬುದ್ಧಿ ಕಳಿಸ್ತಾನ. ಇಂಥ ಶ್ರೀಮಂತರ ದಬ್ಬಳಿಕೆ ಜಗತ್ತಿನಾಗ ಹೆಚ್ಚಾಗತೈತಿ. ಹೊರಗ ಬಾರ್ಲೆ ಮಗನ, ನಿನ್ನ ಮಣ್ಣು ಚಡ್ಡಿ ಕಳಿಸಿ ಉಳ್ಳಾಡ್ಸಿ ಬದಿತೀನಿ.